ನಮಸ್ಕಾರ ಎಲ್ಲರಿಗೂ. ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಜುಲೈ 21, 2026 ಮಂಗಳವಾರದಂದು ಅರಿವಿನ ಮಾರಮ್ಮ ಹಾಗೂ ದೈತ್ಯಮ್ಮ ದೇವಿಯ ಉತ್ಸವವು ಅದ್ಧೂರಿಯಾಗಿ ಜರುಗಿತು. ಅದರ ಕಡೆಯ ಭಾಗ ಅಂದರೆ ಭಾಗ 3 ಅಂದು ಸಂಜೆ 5 ಗಂಟೆಗೆ ಹೂವಂಬಾಳೆ ಆರತಿ ಹಾಗೂ ತಮಟೆ ವಾದ್ಯದೊಂದಿಗೆ ಮಾರಮ್ಮ ಹಾಗೂ ದೈತ್ಯಮ್ಮ ದೇವಿಯ ಅದ್ಧೂರಿ ಉತ್ಸವ ಕೂಡ ನಡೆಯಿತು. ನಾನು ಹಿಂದಿನ 2 ವಿಡಿಯೋದಲ್ಲಿ ಅದನ್ನೆಲ್ಲ ಹಾಕಿದ್ದೀನಿ, ಗಂಗೆ ಪೂಜೆ ಅವೆಲ್ಲ. ಸೊ ನೋಡಿಲ್ದಿರಿ ಹೋಗಿ ನೋಡಿ. ಈ ಕಾರ್ಯಕ್ರಮವು ನಾಗರಹೊಳೆ ನಗರ ಬೆಂಗಳೂರಲ್ಲಿ ನಡೆಯಿತು ಅದ್ಧೂರಿಯಾಗಿ. ದೈತ್ಯಮ್ಮ ಹಾಗೂ ಅರಿವಿನ ಮಾರಮ್ಮ ತಾಯಿ ಆರಾಧಕರಾದರು ಈಗ ತಲೆ ಮೇಲೆ ತಾಯಿ ದೈತ್ಯಮ್ಮ ದೇವಿಯನ್ನು ಹೊತ್ತು ದೇವಿ ಕುಣಿತವನ್ನು ನಡೆಸುತ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಈ ವಿಡಿಯೋನ ಕ್ಲಿಪ್ ಮಾಡಿದೆ, ಪೂರ್ತಿಯಾಗಿ ನೋಡಿ. ಅರಿವಿನ ಮಾರಮ್ಮ ತಾಯಿಯ ದರ್ಶನ ಕೂಡ ಮಾಡಿಸ್ತೀವಿ. ಅವರ ಮನೆಯಲ್ಲಿ ಅರಿವಿನ ಮಾರಮ್ಮ ಹಾಗೂ ದೈತ್ಯಮ್ಮ ದೇವಿದು ಅಲ್ಲೇ ಪೂಜೆ ಮಾಡೋದು. ಸೊ ಅದನ್ನು ಕೂಡ ತೋರಿಸ್ತೀವಿ. ಈಗ ಆರಾಧಕರು ಆ ದೇವಿಯನ್ನು ತಲೆ ಮೇಲೆ ಹೊತ್ತು ಕುಣಿಯುತ್ತಿದ್ದಾರೆ. ಸೊ ಭಾಗ 1 ಭಾಗ 2 ನೋಡಿಲ್ದವರು ನಮ್ಮ ಚಾನಲಲ್ಲಿ ಹೋಗಿ ದಯವಿಟ್ಟು ವೀಕ್ಷಿಸಿ, ತುಂಬಾ ಚೆನ್ನಾಗಿದೆ.
ತಾಯಿ ಚಾಮುಂಡೇಶ್ವರಿಯ ದರ್ಶನ ಮಾಡಿಕೊಳ್ಳಿ. ಪಕ್ಕದಲ್ಲಿ ಕಳಸ ಇಟ್ಟಿದ್ದಾರೆ. ಅರಿವಿನ ಮಾರಮ್ಮ ತಾಯಿಯ ಸನ್ನಿಧಿ. ಸರ್ವ ಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಶ್ರೀಪೀಠೆ ಸುರಪೂಜಿತೆ ಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ ತಾಯಿ ಅರಿವಿನ ಮಾರಮ್ಮಗೆ. ನಾನು ಗೌರಿ ಕೂಡ ನಮಸ್ಕಾರ ಮಾಡ್ಕೊಂಡು ಫೋಟೋ ವಿಡಿಯೋ ತೆಗೆಸ್ಕೊಂಡ್ವಿ. ಪಕ್ಕದಲ್ಲಿ ದೈತ್ಯಮ್ಮ ತಾಯಿ ಕೂಡ ಇಟ್ಟಿದ್ದಾಳೆ. ಇಲ್ಲೂ ಕೂಡ ದೈತ್ಯಮ್ಮ ತಾಯಿಗೆ ಇಟ್ಟು ಕಳಸ ಎಲ್ಲ ಇಟ್ಟಿದ್ದಾರೆ. ಹಣ್ಣು ಹಂಪಲು ನೈವೇದ್ಯ ಎಲ್ಲ ಇಟ್ಟು ಪೂಜೆ ಕೂಡ ಮಾಡಿದ್ದಾರೆ. ಹಾಗೆ ದೇವಿ ಕುಣಿತಲ್ಲ ಅದೇ ತಾಯಿ ದೈತ್ಯಮ್ಮ ತಾಯಿ. ತುಂಬ ಕಳೆವಾಗಿದ್ದಾರಲ್ಲ. ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ಸೈ ನಮಸ್ಸೈ ನಮೋ ನಮಃ ಕಾತ್ಯಾಯನೇ ಕನ್ಯಾಕುಮಾರಿ ಧೀಮೇ ತನ್ನೋ ದುರ್ಗಿ ಪ್ರಚೋದಯಾತ್. ಶ್ರೀನಿವಾಸ್ ಮತ್ತು ಶೋಭಾ ಅವರು ಕೂಡ ಬಂದಿದ್ದಾರೆ. ಇವರು ಕೂಡ ನಮಗೆ ಇನ್ವೈಟ್ ಮಾಡಿದರು. ಸೊ ಅವರ ಸ್ವಂತ ಅಣ್ಣನ ಮಗ ಅವರು ಈ ದೇವಿಯ ಆರಾಧಕರು. ಸೊ ಅವ್ರದ್ದು ಕೂಡ ಫೋಟೋ ವಿಡಿಯೋ ತಗೊಂಡ್ವಿ. ಈಗ ರಾಜು ಅವರು ಕೂಡ ಬರ್ತಿದ್ದಾರೆ. ಅವರು ಕೂಡ ಆ ತಾಯಿಗೆ ನಮಸ್ಕಾರ ಮಾಡ್ತಿದ್ದಾರೆ. ನೀವೇನು ನಮ್ಮ ಈ ಚಾನಲ್ಗೆ ಹೊಸಬರಾಗಿದ್ದೀರಿ, ದಯವಿಟ್ಟು ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲಕನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಯೊಟ್ಟಿಗೆ ಶೇರ್ ಮಾಡಿ. ನೋಡಿ ಗಣೇಶ ರಾಮಕೃಷ್ಣ ಕೂಡ ಈಗ ಬಂದರು. ಥ್ಯಾಂಕ್ ಯು ಫಾರ್ ವಾಚಿಂಗ್.